ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದೀಪು. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್. ಎಷ್ಟೋ ಜನಕ್ಕೆ ತುಂಬ ನಾನು ರೀಲ್ಸ್ ಮಾಡಿದ ಲೊಕೇಶನ್ ಇಷ್ಟ ಆಗಿ, ಯಾವ ಲೊಕೇಶನ್ ಮೇಡಮ್ ಇದು, ಪ್ಲೀಸ್ ಹೇಳಿ ಹೇಳಿ ಅಂತ ತುಂಬ ಜನ ಆ ಲೊಕೇಶನ್ ಬಗ್ಗೆ ಕೇಳಿದ್ರಿ. ಆ್ಯಂಡ್ ಎಷ್ಟೋ ಜನ ಕಮೆಂಟ್ ಕೂಡ ಮಾಡಿದ್ರಿ. ಸೊ ಎಷ್ಟೋ ಜನ ಕಬ್ಬೂರ್ ಗುಡ್ಡನ ಅಂತ ಸಹ ಕೇಳಿದ್ರಿ. ಎಕ್ಸಾಕ್ಟ್ಲಿ ಗುರು ಅದೇ ಲೊಕೇಶನ್ನೇ. ಸಖತ್ತಾಗಿದೆ. ನಾನು ರೀಲ್ಸ್ ಮಾಡೋಕ್ಕಂತಲೇ ಖುಷಿಯಾಗಿಯೇ ಹೋಗಿದೆ ಆ್ಯಕ್ಚುಲಿ. ಆ್ಯಂಡ್ ನಿಮಗೋಸ್ಕರ ಲಾಗ್ ಕೂಡ ಮಾಡ್ಕೊಂಬಂದಿದ್ದೀನಿ. ಸೊ ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಿಂದ ಮೆಚ್ಚ ಇದು ಪಪ್ಪಾಯ? ಹೊಲ್ದಂದು ಯಾರ್ದು ಹೊಲ? ಕೊತ್ತಂಬರಿ ಗಿಡದಲ್ಲಿ ಬೆಳೀತದು. ಬಾಳ ಇಲ್ಲ, ಸ್ವಲ್ಪ ಇದೆ. ನಮ್ ರಾಶಿ ಹಿಂಗೆ ನಡೀತಾರೆ. ಅಂತ ಯಾವ ಸಾಂಗ್ ಹೇಳಿ? ಕವೆ ಏನಂದಿ? ಹತ್ತಕ್ಕೆ ಆಗ್ತಿಲ್ಲ. ಇದು ಸಾಂಗ್ ಬೇರೆ ಕೇಳ್ಕೊಂತ ಹತ್ಬೇಕಾ? ಅಯ್ಯೋ ಬಂತು. ಓ ಮೈ ಗಾಡ್. ಅದಕ್ಕೆ ಏನಂತಾರೆ? ಕೆರೆ ಅಲ್ವಾ? ಹೊಂಡ. ಹಾ, ಇಲ್ಲಿದೆ ನೋಡಿ. ಅಲ್ಲಿ ಸಣ್ಣ ಸಣ್ಣ ಮಕ್ಕಳು ಈಜ್ತಾ ಇದ್ದಾರೆ. ಓ ಮೈ ಗಾಡ್. ವಾಟ್ ವಾವ್, ವಾಟ್ ಅ ನೇಚರ್. ಆ್ಯಕ್ಚುಲಿ ಒಂದು 10 ಮಿನಿಟ್ಸು ತೊಗೊಂಡಿಲ್ಲ ಹತ್ತಕ್ಕೆ. ಈ ರೇಂಜಿಗೆ ಫಾಸ್ಟಾಗಿ ಹತ್ತಿದ್ರೆ ಇದನ್ನ ಹೋದಕ್ಕೆ ಬಂದೆ ಸುಸ್ತಾಗಿ ಒಮ್ಮೆ ಮಕ್ಕ ನೋಡಮ್ಮ. ಅಯ್ಯೋ, ವಿ ರೀಚ್ಡ್ ಫೈನಲಿ. ಸುಷ್ಮಾ ಎಲ್ಲಿದ್ದಾರ್ಲಿ? ಅವ್ರು ಇನ್ನೂ ಬರ್ತಾನೆ ಇಲ್ಲ. ಕಾಲ್ ಮಾಡಿ ಅವ್ರಿಗೆ. ಅವ್ರು ನಾನು ಲಾಗಲ್ಲಿ ಬರ್ತೀನಿ ಅಂತ ಹೆದರಿ ಅಲ್ಲೇ ಇದ್ದಾರೆ. ಏ ಬರ್ರೆ, ಅವ್ರಿನ್ನೂ ಅಲ್ಲಿದ್ದಾರೆ ನೋಡು, ಸ್ಕೂಟಿಲಿ ಬರ್ತಿದ್ದಾರೆ. ಕಾಲ್ ಮಾಡಿ ಅವರಿಗೆ.
ಹಾಕ್ವಾ? ಇವೆಲ್ಲ ಹುಳನ ಅಲ್ಲ, ಅದು ಬೀಜ ಮಚ್ಚ. ವಾವ್, ಸೂಪರ್.